जय श्री गुरुदेव। सो इन लास्ट क्लास वी ऑलरेडी डिस्कस्ड अबाउट द इम्प्लिसिट फंक्शन डेरिवेटिव्स, डिफरेंशिएशन ऑफ इम्प्लिसिट फंक्शन। नेक्स्ट वी विल मूव टू द नेक्स्ट कॉन्सेप्ट, इज कॉल्ड डेरिवेटिव्स ऑफ इनवर्स ट्रिग्नोमेट्रिक फंक्शंस। डेरिवेटिव्स ऑफ इनवर्स ट्रिग्नोमेट्रिक फंक्शंस, इनवर्स ट्रिग्नोमेट्रिक फंक्शंस, यू नो इनवर्स ट्रिग्नोमेट्रिक फंक्शंस ऑलरेडी टोल्ड नाउ, साइन इनवर्स एक्स, कॉस इनवर्स एक्स, टैन इनवर्स एक्स, कोसेकेंट इनवर्स एक्स, सेकेंट इनवर्स एक्स, कॉट इनवर्स एक्स, दीज आर द इनवर्स ट्रिग्नोमेट्रिक फंक्शंस। So first you have to know what is the derivative, d by dx of sin inverse x, d by dx of cos inverse x, and so on. Well, uttar bikala. So that's why first you have to solve that type of questions. Okay, very very important. Next, example 26 is one. Find the derivative of f given by f of x is equal to sin inverse x. F of x is equal to sin inverse x. Okay, sin inverse x derivative find it out. Okay, now let us take y. Y is equal to f of x is equal to sin inverse x. So f of x is equal to y. Y is equal to sin inverse x. So consider like this. So from definition of the sin inverse. Okay, sin inverse, definition of sin inverse, we can write it as, okay, inverse of the sin means, sin y is very much efficient for this, so sin y is equal to x, you can write now, sin y is equal to x, by the definition of the sin inverse, x. So, now differentiate with respect to x, DIFF of the original, both the original, we have to write both, full, okay. Sin y is equal to x to differentiate by. So d by dx of sin y is equal to d by dx of x. Dx dx cancel out, one agatha. And d by dx of sin y is what? Sin y cos y. Cos y into dy by dx is equal to 1. Why? Because dx dx cancel. Okay. Now what is dy by dx? dy by dx is equal to 1 by cos y. Clear? So 1 by cos y. So you have to write in terms of x now. X terms of variable. Another variable, sir. I will tell you. dy by dx is equal to 1 divided by cos of. What is y here? Y is equal to what? Sin inverse x now. Right, have sin inverse x. Y plus okay, sin inverse x. Okay, now. So, otherwise, once again, see, next what to write means, not cos, I will write like this, root of cos square y, root of cos square y, why you are writing like this, sir? Let us see, so root 2 square cancel out, same work, value change agatha. Next is equal to 1 divided by root of cos square y is equal to 1. Formula is x, sin square y plus cos square y is equal to 1. So by using that one, cos square y is equal to 1 minus sin square y. 1 minus sin square y agatha. Now you substitute y value. Y is equal to what? Sin inverse x substitute. So 1 divided by root of 1 minus sin square sin inverse x. One formula is there. What is that formula? So I will write here. Space is there. That's why. Sin of sin inverse x. Sin of sin inverse x is equal to what? X. This one definition is there. Already told in inverse trigonometry function. Sin of sin inverse x is equal to what? X. So here sin of sin inverse x is equal to x. The square is there. Square is there. X square. So therefore, 1 divided by root of 1 minus x square. So this is the formula. So for d by dx of sin inverse x. So therefore, d by dx of sin inverse x is equal to one divided by root of 1 minus x square. Yeah, you have to keep it in your mind. This is one formula. Now,
ಇದನ್ನ 3 ಮಾರ್ಕ್ಸ್ ಕೇಳಬಹುದು ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಫಾರ್ ದಿಸ್ ಇಸ್ ಆಲ್ಸೋ ಒನ್ ಆಫ್ ದಿ ಇಂಪಾರ್ಟೆಂಟ್ ಕ್ವೆಶ್ಚನ್ ಫಾರ್ ದ 3 ಮಾರ್ಕ್ಸ್ ಕ್ವೆಶ್ಚನ್ ಅಂಡ್ ಆಲ್ಸೋ ದಿಸ್ ಫಾರ್ಮುಲಾ ಇಸ್ ವೆರಿ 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 ಇಂಪಾರ್ಟೆಂಟ್ ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಇನ್ವರ್ಸ್ ಎಕ್ಸ್ ಟೆಲ್ ಮೀ ವಾಟ್ ಇಸ್ ವಾಟ್ ಇಸ್ ದಟ್ ಕಾ 1 ಡಿವೈಡೆಡ್ ಬೈ ರೂಟ್ ಆಫ್ 1 ಮೈನಸ್ ಎಕ್ಸ್ ಸೋ ಯು ಹ್ಯಾವ್ ಟು ಡೂ ದ ಸೇಮ್ ಕಾ ಇನ್ವರ್ಸ್ ಎಕ್ಸ್ ಮಾಡಬಹುದು ಇದೇ ತರನೇ ಕಾ ಇನ್ವರ್ಸ್ ಎಕ್ಸ್ ಯು ಹ್ಯಾವ್ ಟು ಡೂ ದ ಕಾ ಇನ್ವರ್ಸ್ ಎಕ್ಸ್ ಆಲ್ಸೋ ಸೇಮ್ ಚೇಂಜ್ ದ ಸೇಮ್ ಚೇಂಜ್ ಮಾಡಿ ಏನು ಮಾಡಿದ್ರೆ ಕಾಸ್ ತಗೊಳ್ಳಿ ಕಾಸ್ ಕಾಸ್ ಇನ್ವರ್ಸ್ ಎಕ್ಸ್ ಸೈನ್ ವಿಲ್ ಬಿಕಮ್ ವಾಟ್ ಕಾಸ್ ಓಕೆ ಕಾಸ್ ವೈ ಸೈನ್ ವೈ ವಿಲ್ ಬಿಕಮ್ಸ್ ವಾಟ್ ಕಾಸ್ ವೈ ಓಕೆ ಸೊ ಕಾಸ್ ವೈ ಇಸ್ ವಾಟ್ ಮೈನಸ್ ಸೈನ್ ವೈ ನ ಫಾರ್ಮುಲಾ ಇಸ್ ದೇರ್ ಮೈನಸ್ ಸೈನ್ ವೈ ಇಂಟು ಒನ್ ಸೇಮ್ ಸೊ ಹಿಯರ್ ಮೈನಸ್ ಬರುತ್ತೆ ಮೈನಸ್ ಸೈನ್ ವೈ ಬರುತ್ತೆ ಮೈನಸ್ ಸೈನ್ ವೈ ಕಾಸ್ ವೈ ಮೈನಸ್ ಆಗುತ್ತಲ್ಲ ಮೈನಸ್ ಸೈನ್ ವೈ ಓಕೆ ಸೊ ಸೊ ಸೈನ್ ವೈ ಹಾಗೆ ಕ್ಯಾನ್ ರೈಟ್ ಮೈನಸ್ ಸೈನ್ ಸ್ಕ್ವಯರ್ ಸೈನ್ ಸ್ಕ್ವೇರ್ ಸೈನ್ ಸ್ಕ್ವಯರ್ ವೈ ಮೈನಸ್ ಎ ಸೊ ಕ್ಯಾನ್ ರೈಟ್ ಸೈನ್ ಸ್ಕ್ವಯರ್ ವೈ ಇಸ್ ಈಕ್ವಲ್ ಟು ಒನ್ ಮೈನಸ್ ಕಾಸ್ ಸ್ಕ್ವಯರ್ ವೈ ಸೊ ಹಿಯರ್ ಕ್ಯಾನ್ ರೈಟ್ ಇಟ್ ಆಸ್ ಕಾಸ್ ಸ್ಕ್ವಯರ್ ಮೈನಸ್ ಮೈನಸ್ ಕಾಸ್ ಕಾಸ್ ಆಫ್ ಆ ಸ್ಕ್ವೇರ್ ಆಫ್ ಕಾಸ್ ಇನ್ವರ್ಸ್ ಎಕ್ಸ್ ವೈ ಬಿಕಾಸ್ ಹಿಯರ್ ವೈ ಇಸ್ ಈಕ್ವಲ್ ಟು ಕಾಸ್ ಇನ್ವರ್ಸ್ ಎಕ್ಸ್ ಹೌದು ಕಾಸ್ ಇನ್ವರ್ಸ್ ಎಕ್ಸ್ ಕಾಸ್ ಇನ್ವರ್ಸ್ ಎಕ್ಸ್ ಓಕೆ ಸೊ ಮೈನಸ್ ಸೊ ಕಾಸ್ ಕಾಸ್ ಇನ್ವರ್ಸ್ ಕ್ಯಾನ್ಸಲ್ ಆದರೆ ಎಕ್ಸ್ ಆಗಿದೆ ಎಕ್ಸ್ ಸ್ಕ್ವೇರ್ ಸೊ ಮೈನಸ್ ಸೊ ಓನ್ಲಿ ಒನ್ ಡಿಫರೆನ್ಸ್ ಮೈನಸ್ ಸೇಮ್ ಫಾರ್ಮುಲಾ ಮೈನಸ್ ಸೊ ಡಿ ಬೈ ಡಿ ಎಕ್ಸ್ ಆಫ್ ಕಾಸ್ ಇನ್ವರ್ಸ್ ಎಕ್ಸ್ ಇಸ್ ವಾಟ್ ಕಾಸ್ ಇನ್ವರ್ಸ್ ಎಕ್ಸ್ ಇಸ್ ಈಕ್ವಲ್ಸ್ ಟು ಮೈನಸ್ 1 ಡಿವೈಡ್ ಬೈ ರೂಟ್ ಆಫ್ 1 ಮೈನಸ್ ಎಕ್ಸ್ ಸ್ಕ್ವೇರ್ ಸೊ ಮೈ ಡಿಯರ್ ಸ್ಟೂಡೆಂಟ್ ಯು ಹ್ಯಾವ್ ಟು ಡೂ ದಿಸ್ ಒನ್ ಹೋಮ್ ವರ್ಕ್ ಕಾಸ್ ಇನ್ವರ್ಸ್ ಎಕ್ಸ್ ನಾನು ಮಾಡಿದ್ರಿ ಇಲ್ಲ ಪೂರ್ತಿಯ ಸೊ ಹ್ಯಾವ್ ಟು ಡೂ ಯುವರ್ ಓನ್ ನೀವು ಒಂದ್ಸರಿ ಓನ್ ಆಗಿಲ್ಲ ಮಾಡಿ ಕಾಸ್ ಇನ್ವರ್ಸ್ ಎಕ್ಸ್ ನೆಕ್ಸ್ಟ್ ಲೆಟ್ಸ್ ಟೇಕ್ ನೆಕ್ಸ್ಟ್ ಎಕ್ಸಾಂಪಲ್ 27 ಟ್ಯಾನ್ ಟ್ಯಾನ್ ಹೇಳ್ತೀನಿ ಓಕೆ ಟ್ಯಾನ್ ಐ ವಿಲ್ ಟೆಲ್ ಹ್ಯಾವ್ ಟು ಡೂ ಕಾಟ್ ಓಕೆ ಸಿ ನೆಕ್ಸ್ಟ್ ಕ್ವೆಶನ್ ನಂಬರ್ 27 ಎಕ್ಸಾಂಪಲ್ 27 ಎಕ್ಸಾಂಪಲ್ 27 ಓಕೆ ಎಕ್ಸಾಂಪಲ್ 27 ಫೈಂಡ್ ದ ಡೆರಿವೇಟಿವ್ ಆಫ್ ಎಫ್ ಗಿವನ್ ಬೈ ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ಸ್ ಟು ಟ್ಯಾನ್ ಇನ್ವರ್ಸ್ ಎಕ್ಸ್ ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ಸ್ ಟು ಟ್ಯಾನ್ ಇನ್ವರ್ಸ್ ಎಕ್ಸ್ ಓಕೆ ಸೊ ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ಸ್ ಟು ವೈ ಟ್ಯಾನ್ ಇನ್ವರ್ಸ್ ಎಕ್ಸ್ ಟ್ಯಾನ್ ಇನ್ವರ್ಸ್ ಎಕ್ಸ್ ಬೈ ದ ಡೆಫಿನೇಷನ್ ಆಫ್ ದಿ ಟ್ಯಾನ್ ಇನ್ವರ್ಸ್ ಎಕ್ಸ್ ಬೈ ದ ಡೆಫಿನೇಷನ್ ಆಫ್ ದಿ ಟ್ಯಾನ್ ಇನ್ವರ್ಸ್ ಎಕ್ಸ್ ಯು ಕ್ಯಾನ್ ರೈಟ್ ಇಟ್ ಆಸ್ ಟ್ಯಾನ್ ವೈ ಇಸ್ ಈಕ್ವಲ್ಸ್ ಟು ಎಕ್ಸ್ ಟ್ಯಾನ್ ವೈ ಇಸ್ ಈಕ್ವಲ್ಸ್ ಟು ಎಕ್ಸ್ ಟ್ಯಾನ್ ವೈ ಇಸ್ ಈಕ್ವಲ್ಸ್ ಟು ಎಕ್ಸ್ ಆ ಡಿಫರೆನ್ಷಿಯೇಟ್ ಮಾಡಿ ಡಿಫರೆನ್ಷಿಯೇಟ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಡಿಫರೆನ್ಷಿಯೇಟ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಓಕೆ ಸೊ ಬೋತ್ ಸೈಡ್ಸ್ ಡಿವೈಡ್ ಬೈ ಎಕ್ಸ್ ಮಾಡಿ ಡಿವೈಡ್ ಎಕ್ಸ್ ಆಫ್ ಟ್ಯಾನ್ ವೈ ಇಸ್ ಈಕ್ವಲ್ಸ್ ಟು ಡಿವೈಡ್ ಎಕ್ಸ್ ಆಫ್ ಎಕ್ಸ್ ಡಿ ಎಚ್ ಕೀನ್ ಕ್ಯಾನ್ಸಲ್ 1 ಓಕೆ ವಾಟ್ ಇಸ್ ದ ಪಾರ್ಟ್ ಆಫ್ ಟ್ಯಾನ್ ಎಕ್ಸ್ ಟ್ಯಾನ್ ಎಕ್ಸ್ ಏನಾಗುತ್ತೆ ಸಿ ಡಿವೈಡ್ ಎಕ್ಸ್ ಆಫ್ ಟ್ಯಾನ್ ಎಕ್ಸ್ ಸೀಕೆಂಟ್ ಸ್ಕ್ವೇರ್ ಎಕ್ಸ್ ನಾ ಡಿವೈಡ್ ಎಕ್ಸ್ ಆಫ್ ಟ್ಯಾನ್ ವೈ ಸೀಕೆಂಟ್ ಸ್ಕ್ವೇರ್ ವೈ ಸೀಕೆಂಟ್ ಸ್ಕ್ವೇರ್ ವೈ ಬಟ್ ಐ ಹ್ಯಾವ್ ಟು ಡೂ ಡಿಫ್ರೆನ್ಷಿಯೇಟ್ ಅಗೇನ್ ವೈ ಮತ್ತೆ ಮಾಡಬೇಕು ಸೊ ದೇರ್ ಫಾರ್ ಡಿ ವೈ ಬೈ ಡಿ ಎಕ್ಸ್ ಇಸ್ ಈಕ್ವಲ್ಸ್ ಟು 1 ವೈ ಬಿಕಾಸ್ 1 ಡಿ ಎಕ್ಸ್ ಡಿ ಎಕ್ಸ್ ಕ್ಯಾನ್ಸಲ್ 1 ಓಕೆ ನೆಕ್ಸ್ಟ್ ವಾಟ್ ಈಸ್ ಡಿ ವೈ ಬೈ ಡಿ ಎಕ್ಸ್ ಡಿವೈಡ್ ಬೈ ಡಿ ಎಕ್ಸ್ ಇಸ್ ಈಕ್ವಲ್ಸ್ ಟು 1 ಡಿವೈಡೆಡ್ ಬೈ 1 ಡಿವೈಡ್ ಬೈ ಇದು ರೀಸೆಂಟ್ ಅಂದರೆ ಸೀಕೆಂಟ್ ಸ್ಕ್ವೇರ್ ಸೀಕೆಂಟ್ ಸ್ಕ್ವೇರ್ ಸೀಕೆಂಟ್ ಸ್ಕ್ವೇರ್ ಸೀಕೆಂಟ್ ಸ್ಕ್ವೇರ್ ಓವರ್ ನೆಕ್ಸ್ಟ್ ಸೊ ಅವರ್ ಫಾರ್ಮುಲಾ ಈಸ್ ದೇ ವಾಟ್ ಈಸ್ ದ ಫಾರ್ಮುಲಾ ಮೀನ್ಸ್ ಸೀಕೆಂಟ್ ಸ್ಕ್ವೇರ್ ಸೀಕೆಂಟ್ ಸ್ಕ್ವೇರ್ ಸೀಕೆಂಟ್ ಸ್ಕ್ವೇರ್ ವೈ ಇಸ್ ಈಕ್ವಲ್ಸ್ ಟು ಸೀಕೆಂಟ್ ಸ್ಕ್ವೇರ್ ವೈ ಇಸ್ ಈಕ್ವಲ್ಸ್ ಟು 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಸೊ ದಿಸ್ ಈಸ್ ಒನ್ ಫೆಮಿಲಿಯರ್ ಫಾರ್ಮುಲಾ ಸೀಕೆಂಟ್ ಸ್ಕ್ವೇರ್ ಎಕ್ಸ್ ಈಕ್ವಲ್ಸ್ 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಎಕ್ಸ್ ಫಾರ್ಮುಲಾ ಇಸ್ ದೇನೋ ಸೊ ದಟ್ ಫಾರ್ಮುಲಾ ವೈ ಇಸ್ ದೇನೋ ವೈ ಐ ರೈಟ್ ಸೊ ಡಿವೈ ಬೈ ಡಿ ಎಕ್ಸ್ ಡಿವೈ ಬೈ ಡಿ ಎಕ್ಸ್ ಇಸ್ ಈಕ್ವಲ್ಸ್ ಟು ಓಕೆ ಸೊ ಡಿವೈ ಬೈ ಡಿ ಎಕ್ಸ್ ಇಸ್ ಈಕ್ವಲ್ಸ್ ಟು 1 ಡಿವೈಡೆಡ್ ಬೈ ಓಕೆ 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ವೈ ಕ್ಯಾನ್ ರೈಟ್ ನೋ ಸೊ 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಟ್ಯಾನ್ ಸ್ಕ್ವೇರ್ ಸೊ ಇಸ್ ಈಕ್ವಲ್ಸ್ ಟು 1 ಡಿವೈಡೆಡ್ ಬೈ 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಓಕೆ ಟ್ಯಾನ್ ಸ್ಕ್ವೇರ್ ವೈ ವಾಟ್ ಈಸ್ ವೈ ವೈ ಇಸ್ ಈಕ್ವಲ್ಸ್ ಟು ವಾಟ್ ಟ್ಯಾನ್ ಇನ್ವರ್ಸ್ ಎಕ್ಸ್ ಐ ಡೌಂಟ್ ಟ್ಯಾನ್ ಇನ್ವರ್ಸ್ ಎಕ್ಸ್ ಸೊ ಟ್ಯಾನ್ ಆಫ್ ಟ್ಯಾನ್ ಇನ್ವರ್ಸ್ ಎಕ್ಸ್ ಅನದರ್ ಫಾರ್ಮುಲಾ ಐ ಹ್ಯಾಡ್ ಟು ನೋ ವಾಟ್ ಈಸ್
So my dear students, these are very very important formulas. That's why I wrote another time sheet. So these four already derived. So I am giving you homework. These should, okay, homework made. If not, means I will do in next class. Okay. See. Once again, I will how to remember these formulas. I will tell. Okay. First, d by dx of sin inverse x is equal to 1 divided by root of 1 minus x square. D by dx of cos inverse x is equal to minus 1 divided by root of 1 minus x. Both are same, but what is the difference? Minus sin inverse x, cos inverse x.
ಅಂದ್ರೆ ಇದು ಗುರುತಿಸ್ಕೋಬೇಕು ರೂಟ್ ಆಫ್ ಒನ್ ಮೈನಸ್ ಎಕ್ಸ್ ಸ್ಕ್ವೇರ್ ರೂಟ್ ಆಫ್ ಒನ್ ಮೈನಸ್ ಎಕ್ಸ್ ಸ್ಕ್ವೇರ್ ಡಿನಾಮಿನೇಟ್ ಎಲ್ಲ ಬರಲೇ ಒನ್ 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 ಡಿವೈಡ್ ಬೈ ಒನ್ ಡಿವೈಡ್ ಬೈ ಎಲ್ಲ ಪ್ಲಸ್ ಬರುತ್ತೆ ಮೈನಸ್ ಬರುತ್ತೆ ಮೈನಸ್ ಪ್ಲಸ್ ಹೆಂಗೆ ಬರುತ್ತೆ ಅಂತ ಮತ್ತೆ ಹೇಳ್ತೀನಿ ಆ ದಟ್ ಈಸ್ ಅಷ್ಟು ಟೆಕ್ನಿಕ್ ಇಸ್ ದೇರ್ ಆಲ್ರೆಡಿ ಟೋಲ್ಡ್ ನೋ ಡಿಫರೆನ್ಸಿಯೇಷನ್ ಆಫ್ ಸಿ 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 ಬಂದರೆ ಬರ್ತಾ ಇರ್ತೀವಿ ಇದು ಕೂಡ ಅಷ್ಟೇ ಸಿ ನೋಡಿ ಸಿ ಕಾಟ್ ಸಿ ಓಕೆ ಆ್ಯಂಡ್ ಆ್ಯಂಡ್ ಸಿ ಅನದರ್ ಸಿಚು ಮೈನಸ್ ಸೇಮ್ ಟು ಸಿ ಓಕೆ ಸಿ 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 ಬಂದಿರೋ ಕಡೆ ಮೈನಸ್ ಬರುತ್ತೆ ಕ್ವಶನ್ ಅಲ್ಲಿ ಸಿ ಸಿ ಒನ್ ಡಿವೈಡ್ ಬೈ ರೂಟ್ ಆಫ್ ಒನ್ ಮೈನಸ್ ಎಕ್ಸ್ ಸ್ಕ್ವೇರ್ ಮೈನಸ್ ಒನ್ ಡಿವೈಡ್ ಬೈ ರೂಟ್ ಆಫ್ ಒನ್ ಮೈನಸ್ ಎಕ್ಸ್ ಸ್ಕ್ವೇರ್ ಟ್ಯಾನ್ ಇನ್ವರ್ಸ್ ಎಕ್ಸ್ ಒನ್ ಡಿವೈಡೆಡ್ ಬೈ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಕಾಟ್ ಇನ್ವರ್ಸ್ ಎಕ್ಸ್ ಮೈನಸ್ ಒನ್ ಡಿವೈಡ್ ಬೈ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಸೊ ವಾಟ್ ಈಸ್ ದ ಡಿಫರೆನ್ಸ್ ಬಿಟ್ವೀನ್ ದೀಸ್ ಟು ಪ್ಲಸ್ ದಿಸ್ ಮೈನಸ್ ದಟ್ಸ್ ಇಟ್ ಓಕೆ ಸೊ ಇದು ಗುರುತಿಸ್ಕೋಬೇಕು ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ರೂಟ್ ಇಲ್ಲ ಇದಕ್ಕೆ ರೂಟ್ ನಾಟ್ ಡೇ ಓಕೆ ಬಟ್ ಟ್ಯಾನ್ ಅಂಡ್ ಕಾಟ್ ದೇರ್ ಇಸ್ ನೋ ರೂಟ್ ಇದಕ್ಕೆ ಮಾತ್ರ ಸೈನು ಕಾಸು ಮಾತ್ರ ರೂಟ್ ಇದೆ ನೆಕ್ಸ್ಟ್ ನೆಕ್ಸ್ಟ್ ವಿಲ್ ಮೂ ಟು ದ ಕೊಸಿಕೆಂಟ್ ಅಂಡ್ ಸಿ ಕೆ ಕೊಸಿಕೆಂಟ್ಗೆ ಮೈನಸ್ ಬರುತ್ತೆ ಕೊಸಿಕೆಂಟ್ ಇನ್ವರ್ಸ್ ಎಕ್ಸ್ಗೆ ಸಿಕೆಂಟ್ಗೆ ಮೈನಸ್ ಬರಲ್ಲ ಸೊ ಕೊಸಿಕೆಂಟ್ ಇನ್ವರ್ಸ್ ಎಕ್ಸ್ ಮೈನಸ್ ಒನ್ ಡಿವೈಡೆಡ್ ಬೈ ಎಕ್ಸ್ ಇಂಟು ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಒನ್ ಡಿವೈಡ್ ಎಕ್ಸ್ ಆಫ್ ಸಿಕೆಂಟ್ ಇನ್ವರ್ಸ್ ಎಕ್ಸ್ ಒನ್ ಡಿವೈಡೆಡ್ ಬೈ ಎಕ್ಸ್ ಇಂಟು ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಒನ್ ಎಕ್ಸ್ ಇಂಟು ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಒನ್ ಓಕೆನಾ ಸೊ ದೀಸ್ ಆರ್ ದ ಫಾರ್ಮುಲಾಸ್ ಯು ಹ್ಯಾವ್ ಟು ಡೂ ದೀಸ್ ಟು ಎಸ್ ಎ ಹೋಮ್ವರ್ಕ್ ಹೋಮ್ವರ್ಕ್ ಮಾಡಬೇಕು ಟ್ರೈ ಮಾಡಿ ಟ್ರೈ ಮಾಡಿದ್ರೆ ಏನೇನಾಗ ಸಾಧ್ಯ ಆಗುತ್ತೆ ಓಕೆ ಸೊ ಟ್ರೈ ಸಿ ಮೈ ಡಿಯರ್ ಸ್ಟೂಡೆಂಟ್ಸ್ ಅನದರ್ ಟೈಮ್ ಟೆಕ್ನಿಕ್ ಓಕೆ ಸೊ ಸೊ ಇದು ಗುರುತಿಟ್ಕೋಬೇಕು ಒನ್ ಟೂ ತ್ರೀ ಇವು ಮೂರು ಗುರುತಿಟ್ಕೊಂಡ್ರೆ ಈಸಿ ವರ್ಕೌಟ್ ಆಗುತ್ತೆ ಹೆಂಗೆ ಅಂತ ನೋಡಿ ಒನ್ ಮೈನಸ್ ಎಕ್ಸ್ ಸ್ಕ್ವೇರ್ ಸೈನು ಕಾಸ್ಗೂ ರೂಟ್ ಆಫ್ ಒನ್ ಮೈನಸ್ ಎಕ್ಸ್ ಸ್ಕ್ವೇರ್ ಬರುತ್ತೆ ಸೈನು ಕಾಸ್ಗೂ ರೂಟ್ ಬರುತ್ತೆ ಟ್ಯಾನು ಕಾಟ್ಗೆ ರೂಟ್ ಬರಲ್ಲ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಕೊಸಿಕೆಂಟ್ಗೂ ಸಿಕೆಂಟ್ಗೂ ಇನ್ವರ್ಸ್ ಕೊಸಿಕೆಂಟ್ ಇನ್ವರ್ಸ್ ಸಿಕೆಂಟ್ ಇನ್ವರ್ಸ್ ಎಕ್ಸ್ಗೆ ಒಂದು ರೂಟ್ ಬರುತ್ತೆ ಒಂದು ರೂಟ್ ಬರಲ್ಲ ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಮೈನಸ್ ಒನ್ ಎಕ್ಸ್ ಇಂಟು ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಒನ್ ಎಕ್ಸ್ ಇಂಟು ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಒನ್ ಓಕೆ ನಂಬರ್ ಆಫ್ ಟೈಮ್ಸ್ ಯು ಹ್ಯಾವ್ ಟು ಮೇಕ್ ದ ರಿವಿಷನ್ ಇನ್ ಯುವರ್ ಮೈಂಡ್ ಮೈಂಡ್ ಒಳಗೆ ರಿವಿಷನ್ ಮಾಡ್ಬೋದು ಹೆಂಗೆ ಸೈನು ಕಾಟ್ ಒನ್ ಮೈನಸ್ ಎಕ್ಸ್ ಸ್ಕ್ವೇರ್ ರೂಟ್ ಆಫ್ ಒನ್ ಮೈನಸ್ ಎಕ್ಸ್ ಸ್ಕ್ವೇರ್ ಟ್ಯಾನು ಕಾಟ್ ರೂಟ್ ಇಲ್ಲ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಒನ್ ಕೊಸಿಕೆಂಟು ಸಿಕೆಂಟು ಎಕ್ಸ್ ಇಂಟು ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಒನ್ ಒನ್ ಮೈನಸ್ ಎಕ್ಸ್ ಸ್ಕ್ವೇರ್ ಅಂದರೆ ಸೈನು ಕಾಸು ಎಕ್ಸ್ ಸ್ಕ್ವೇರ್ ಮೈನಸ್ ಒನ್ ಅಂದರೆ ಸಿಕೆಂಟು ಕೊಸಿಕೆಂಟ್ ಲೈಕ್ ದಟ್ ಯು ಹ್ಯಾವ್ ಟು ಬೇರೆ ಮಾಡಬೇಕು ಓಕೆ ಸಮ್ ಕ್ವಿಜಸ್ ಒಳಗೆ ಇಲ್ಲ ಸಮ್ ಇಂಟರ್ವ್ಯೂಸ್ ಒಳಗೆ ಡಿಫ್ರೆನ್ಸ್ ಕೇಳ್ತಾರೆ ಯಾರು ಡಿಫ್ರೆನ್ಸ್ ಕೇಳ್ತಾರೆ ಅಂದರೆ ಯಾರು ಡಿಫ್ರೆನ್ಸ್ ಎಲ್ಲ ಚೆನ್ನಾಗಿ ಬರುತ್ತೋ ಡಿಫ್ರೆನ್ಸಿಯೇಷನ್ ಚೆನ್ನಾಗಿ ಮಾಡ್ತಾರೋ ಅಂಥವ್ರಿಗೆ ಅದು ಚೆನ್ನಾಗಿ ಅರ್ಥ ಆಗಿದೆ ಅಂತ ಅಂಡರ್ಸ್ಟ್ಯಾಂಡ್ ಸೊ ಡಿಫ್ರೆನ್ಷಿಯೇಟಿಂಗ್ ಇದಕ್ಕೆ ಡಿಫ್ರೆನ್ಸ್ ಏನು ಮೈನಸ್ ಇಲ್ಲ ಮೈನಸ್ ಇದೆ ಮೈನಸ್ ಇಲ್ಲ ಮೈನಸ್ ಇದೆ ಮೈನಸ್ ಇಲ್ಲ ಮೈನಸ್ ಇಲ್ಲ ಮೈನಸ್ ಇದೆ ಆ್ಯಂಡ್ ವಾಟ್ ಈಸ್ ದ ಡಿಫ್ರೆನ್ಸ್ ಬಿಟ್ವೀನ್ ದೀಸ್ ಟು ರೂಟ್ ಆಫ್ ಒನ್ ಮೈನಸ್ ಎಕ್ಸ್ ಸ್ಕ್ವೇರ್ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಎಕ್ಸ್ ಇಂಟು ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಒನ್ ನಂಬರ್ ಆಫ್ ಟೈಮ್ಸ್ ಯು ಹ್ಯಾವ್ ಟು ರಿವೈಸ್ ಯುವರ್ ಸೆಲ್ಫ್ ರಿವೈಸ್ ಮಾಡಿದಾಗ ಮಾತ್ರನೇ ನಿಮಗೆ ಬರುತ್ತೆ ಓಕೆ ಫಸ್ಟ್ ಯು ಹೌ ಟು ಡೂ ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಇನ್ವರ್ಸ್ ಎಕ್ಸ್ ಈಸ್ ಈಕ್ವಲ್ಸ್ ಟು ಒನ್ ಡಿವೈಡೆಡ್ ಬೈ ರೂಟ್ ಆಫ್ ಒನ್ ಮೈನಸ್ ಎಕ್ಸ್ ಸ್ಕ್ವೇರ್ ಡಿ ವೈ ಡಿ ಎಕ್ಸ್ ಆಫ್ ಕಾಸ್ ಇನ್ವರ್ಸ್ ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಒನ್ ಡಿವೈಡ್ ಬೈ ರೂಟ್ ಆಫ್ ಒನ್ ಮೈನಸ್ ಎಕ್ಸ್ ಸ್ಕ್ವೇರ್ ಡಿ ವೈ ಡಿ ಎಕ್ಸ್ ಆಫ್ ಟ್ಯಾನ್ ಇನ್ವರ್ಸ್ ಎಕ್ಸ್ ಒನ್ ಡಿವೈಡೆಡ್ ಬೈ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಡಿ ವೈ ಡಿ ಎಕ್ಸ್ ಆಫ್ ಕಾಟ್ ಇನ್ವರ್ಸ್ ಎಕ್ಸ್ ಒನ್ ಡಿವೈಡೆಡ್ ಬೈ ಸಾರಿ ಮೈನಸ್ ಒನ್ ಡಿವೈಡೆಡ್ ಬೈ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಕಾಟ್ಗೆ ಮೈನಸ್ ಡಿ ವೈ ಡಿ ಎಕ್ಸ್ ಆಫ್ ಸಿಕೆಂಟ್ ಕೊಸಿಕೆಂಟ್ ಕೊಸಿಕೆಂಟ್ ಇನ್ವರ್ಸ್ ಎಕ್ಸ್ ಮೈನಸ್ ಬರುತ್ತೆ ಮೈನಸ್ ಒನ್ ಡಿವೈಡೆಡ್ ಬೈ ಎಕ್ಸ್ ಇಂಟು ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಒನ್ ಡಿ ವೈ ಡಿ ಎಕ್ಸ್ ಆಫ್ ಸಿಕೆಂಟ್ ಇನ್ವರ್ಸ್ ಎಕ್ಸ್ ಸೊ ಒನ್ ಡಿವೈಡೆಡ್ ಬೈ ಎಕ್ಸ್ ಇಂಟು ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಒನ್ ಲೈಕ್ ದಟ್ ಯು ಹ್ಯಾವ್ ಟು ಎವ್ರಿ ಡೇ ಯು ಹ್ಯಾವ್ ಟು ಪ್ರಾಕ್ಟೀಸ್ ಇಲ್ಲ ದಿಸ್ ಚಾಪ್ಟರ್ ಕಂಪ್ಲೀಟ್ಸ್ ಈ ಚಾಪ್ಟರ್ ಆಗೋಷ್ಟು ಮಾಡ್ತಾ ಇದ್ರೆ ನಂಬರ್ ಆಫ್ ಟೈಮ್ಸ್ ಮಾಡ್ತಾ ಇದ್ರೆ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಶೂರ್ ಯು ಗೆಟ್ ಕೀಪ್ ಮೈಂಡ್ ಸ್ಟೋರ್ ಆಗುತ್ತೆ ಸೊ ವೆರಿ ವೆರಿ ಇಂಪಾರ್ಟೆಂಟ್ ಅರ್ಥ ಆಯ್ತು ಇವಾಗ ಎಲ್ಲರಿಗೂ ಟೆಕ್ನಿಕ್ ಅರ್ಥ ಆಯ್ತಾ ಐ ಹ್ಯಾವ್ ಲಾಸ್ಟ್ಲಿ ವಾಟ್ ಐ ಆಮ್ ಟೆಲಿಂಗ್ ಮೀನ್ಸ್ ಮೈನಸ್ ಮೈನಸ್ ಆಲ್ ಮೀನ್ ಡೋಟ್ ಅನದರ್ ಟೈಮ್ ಐ ಆಮ್ ಟೆಲಿಂಗ್ ಮೈನಸ್ ಎಲ್ಲರಿಗೆ ಬರ್ತೇವೆ ನೋಡಿ ಸಿ ಕಾಸ್ ಕಾ ಸಿ ಮೈನಸ್ ಕೊಸಿಕೆಂಟ್ ಸಿ ಮೈನಸ್ ಸೊ ಸಿ ಇರೋ ಕಡೆ ಮೈನಸ್ ಬರುತ್ತೆ ಇದು ಮೈಂಡ್ ಒಳಗೆ ಫಿಕ್ಸ್ ಆಗಲಿ ಓಕೆನಾ ಸೊ ಮೈ ಡಿಯರ್ ಸ್ಟೂಡೆಂಟ್ಸ್ ದೀಸ್ ಪಾಯಿಂಟ್ಸ್ ಆರ್ ವೆರಿ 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 ಇಂಪಾರ್ಟೆಂಟ್ ನಾವು ಅನ್ಕೊಂತೀವಿ ಇಷ್ಟು ಸಿಂಪಲ್ ಆಗಿ ಹೇಳ್ತಾ ಇದ್ದಾರೆ ಸಾರು ಅಂತ ಓಕೆ ಇಷ್ಟು ರಿಸರ್ಚ್ ಮಾಡಿದರೆ ಇಷ್ಟೆಲ್ಲ ನಂಬರ್ ಆಫ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ದರೆ ಇಷ್ಟೆಲ್ಲ ಕ್ರಿಯೇಟ್ ಆಗುತ್ತೆ ಓಕೆ ಸೊ ಕಂಟಿನ್ಯೂಸ್ಲಿ ತ್ರೀ ಫೋರ್ ಇಯರ್ಸ್ ಬೆಸ್ಟ್ ರಿಸಲ್ಟ್ಸ್ ಓಕೆ 100% ರಿಸಲ್ಟ್ ಕೊಟ್ಟಿದ್ದೀವಿ ಸೋ ಮೆನಿ ಇಯರ್ಸ್ ದಟ್ಸ್ ವೈ ಮೈ ಡಿಯರ್ ಸ್ಟೂಡೆಂಟ್ಸ್ ಸೊ ಇದೇನಾಗುತ್ತೆ ಅಂತಂದರೆ ಯು ಹ್ಯಾವ್ ಟು ಲರ್ನ್ ಲೈಕ್ ಥಿಂಗ್ಸ್ ಮೆಮೊರೈಸ್ ಗುರ್ತಿಟ್ಕೊಂಬೋ ಜಾಸ್ತಿ ಇಂಪಾರ್ಟೆಂಟು ಇವಾಗ ಗುರ್ತಿಟ್ಕೊತಿರೋ ಆಟೋಮೆಟಿಕಾಗಿ ಬರ್ತಾ ಇರುತ್ತೆ ಆಟೋಮೆಟಿಕಲಿ ಇವ್ರಿಗೆ ಗೆಟ್ ದ ಗುಡ್ ಸ್ಕೋರ್ ಗುಡ್ ಮಾರ್ಕ್ಸ್ ಅಂತ ಬರ್ತಾ ಇರುತ್ತೆ
So my dear students, if you like this video means please share and subscribe to my channel. If you have any doubt means please comment in this below video. Otherwise through WhatsApp you can communicate. Okay, illa call maaru 9742987782. Thank you.